ಬೀದರ್ ನಗರದ ಡಾಕ್ಟರ್ BR ಅಂಬೇಡ್ಕರ್ ಸರ್ಕಲ್ ಬಳಿ ಇರುವ ಪ್ರಾಕೃತಿಕ ಚಿಕಿತ್ಸಾ ಕೇಂದ್ರ ಸೆರಾ ಕೇರ್ ಸೆಂಟರ್ನಲ್ಲಿ ದಿನಾಲೂ ಬರ್ತಕ್ಕಂತಹ ಅಪ್ಪಂದಿರಿಗೆ ಅಮ್ಮಂದಿರಿಗೆ ಹಾರ್ದಿಕವಾದಂಥ ಸ್ವಾಗತ ಬಯಸಲಾಯಿತು. ಉಚಿತವಾಗಿ ನೀಡುವ ಸೆರಾ ಕೇರ್ ಥೆರಪಿಯ ದಿನಾಲೂ ಬರ್ತಕ್ಕಂತಹ ಎಕ್ಸರ್ಸೈಸ್ ಮತ್ತು ಥೆರಪಿಗೆ ಬರುವ ಆತ್ಮೀಯರಾದಂತಹ ತಂದೆಯರಿಗೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬರುವ ತಂದೆಯರಿಗೆ ಸೆರಾ ಕೇರ್ ವತಿಯಿಂದ ಪುಷ್ಪಗುಚ್ಛ ನೀಡಿ ಹಾರ್ದಿಕವಾಗಿ ಸ್ವಾಗತ ಮಾಡಲಾಯಿತು. ನಾವು ಸೆಲೆಬ್ರೇಟ್ ಮಾಡಬೇಕು, ಓಕೆನಾ? ಯಾಕೆ ಇವತ್ತು ಹಿಂಗ್ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ಸೆರಾ ಕೇರಲ್ಲಿ ಬಂದ್ಬಿಟ್ಟು ಅಪ್ಪಂದಿರ ಸಂಖ್ಯೆ ಜಾಸ್ತಿ ಇದೆ, ಅಮ್ಮಂದಿರಕ್ಕಿಂತ ಜಾಸ್ತಿ ಸಂಖ್ಯೆ ಅಪ್ಪಂದಿರಿದೆ. ಸೊ ಅಪ್ಪಂದಿರಿಗೋಸ್ಕರ ನಾವು ಇವತ್ತು ಒಂದು ದಿನಾನ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಅಪ್ಪಂದಿರು ಎಷ್ಟು ಜನ ಅಪ್ಪಂದಿರು ನಮ್ಮ ಸೆಂಟರ್ಗೆ ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಅಪ್ಪಂದಿರಿಗೋಸ್ಕರ ಇವತ್ತಿನ ದಿನ ಒಂದು ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಏನಕ್ಕೋಸ್ಕರ ಅಂದ್ರೆ ಇವಾಗ ಜಾಸ್ತಿ ಒಂದು ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಾ ಇದೆ. ಚಳಿಗಾಲದಲ್ಲಿ ಬಂದ್ಬಿಟ್ಟು ಜಾಸ್ತಿ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಜಾಸ್ತಿ ಅಪ್ಪಂದಿರಿಗೆ ಮಾತ್ರ ಒಂದು ಸಮಸ್ಯೆಗಳು ಕಾಡ್ತಾ ಇದೆ. ಸೊ ಅದಕ್ಕೋಸ್ಕರ ಸೆರಾ ಕೇರ್ ಏನ್ ಹೇಳ್ತಾ ಇದೆ ಅಂದ್ರೆ ನಮ್ಮ ಬ್ಯಾಕ್ ಬೋನ್, ನಮ್ಮ ಕೇವಲ 3 ಕಿಲೋಮೀಟರ್ ಅಂತರದಲ್ಲಿರುವ ಸಂಗಮದಲ್ಲಿ ಸ್ನಾನ ಮಾಡಿ ದತ್ತಾತ್ರೇಯ ದರ್ಶನ ಪಡೆಯಲು ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. ನಮ್ಮ ಫ್ಯಾಮಿಲಿ ಹೀರೋ ಯಾರು? ಫಿಲ್ಮಿ ಹೀರೋ ಅಲ್ಲ, ಫಿಲ್ಮಿ ಹೀರೋಸ್ ಅಲ್ಲ, ನಮ್ಮ ಫ್ಯಾಮಿಲಿ ಹೀರೋ ನಮ್ಮ ಅಪ್ಪನೇ, ಓಕೆನಾ? ನಮ್ಮ ಎಲ್ಲಾ ಬೇಕು ಬೇಡಗಳನ್ನೆಲ್ಲ ಒಂದ್ ಕಡೆ ಸೈಡ್ ಅಲ್ಲಿ ಇಟ್ಟು ಫ್ಯಾಮಿಲಿಗೋಸ್ಕರ, ಮಕ್ಕಳಿಗೋಸ್ಕರ, ಹೆಂಡತಿಗೋಸ್ಕರ ಒಂದು ಜೀವನ ಪೂರ್ತಿ ದುಡಿತಾರೆ. ಯಾವುದೇ ಒಂದು ಆಸೆ ಇಲ್ದೇನೆ, ಯಾವುದೇ ಒಂದು ಇದು ಇಲ್ದೇನೆ ಏನ್ ಮಾಡ್ತಾರೆ, ಜೀವನ ಪೂರ್ತಿ ಒಂದು ಪೂರ್ತಿ ಸರ್ವಿಸ್ ಆಗಿ ಹೋಗುತ್ತೆ. ಅದರಲ್ಲೇ ಕೂಡ ಬಟ್ ಅವ್ರಿಗೋಸ್ಕರ ಅಂತ ಅವ್ರಿಗೆ ಏನು ಮಾಡ್ಕೊಳ್ಳಲ್ಲ. ಮಕ್ಕಳ ಎಜುಕೇಶನ್, ಮಕ್ಕಳ ಮದುವೆ, ಮನೆ, ಇದ್ರ ಬಗ್ಗೆ ಯೋಚನೆ ಮಾಡಿ ಅವ್ರ ಹೆಲ್ತ್ ಕಡೆ ಒಂದು ಧ್ಯಾನನೇ ಅವ್ರು ಕೊಡಲ್ಲ, ಹೆಲ್ತ್ ಕಡೆ ಒಂದು ಅವ್ರ ಕೇರೆ ಕೊಡಲ್ಲ. ಸೊ ನಮ್ಮ ಸೆರಾ ಕೇರ್ ಏನ್ ಮಾಡ್ತಾ ಇದ್ರೆ ಅಪ್ಪಂದಿರಿಗೋಸ್ಕರ ಇವತ್ತಿನ ದಿನ ಒಂದು ಸ್ಪೆಷಲ್ ಆಗಿ ನಾವು ಇಟ್ಕೊಂಡಿದೀವಿ. ಸೊ ಎಲ್ಲಾ ಅಪ್ಪಂದಿರಿಗೆ ಇನ್ನೊಂದು ಸಲ, ನಮ್ಮ ಫ್ಯಾಮಿಲಿ ಹೀರೋ ಯಾರು? ಅಪ್ಪ. ನಮ್ಮ ಫ್ಯಾಮಿಲಿ ವಿಲನ್ ಯಾರು? ಅಪ್ಪ. ಸೊ ಅದಕ್ಕೋಸ್ಕರ ಇವತ್ತು ಅಪ್ಪಂದಿರಿಗೋಸ್ಕರ ಒಂದು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಹೇಗೆ ಅನಿಸ್ತಾ ಇದೆ ಅಪ್ಪ? ಇನ್ನೊಂದು ದಿನ ಸ್ಪೆಷಲ್ ಇವತ್ತು ಅಪ್ಪಂದಿರಿಗೋಸ್ಕರ ಮಾತ್ರ. ರಾಜೇಶ್ವರಿ ಅಮ್ಮ, ಅಪ್ಪ ಮುಂದೆ ಬರಬೇಕು. ನುಡಿದದು ಸುಳ್ಳಲ್ಲ, ಮಾಡದೆ ರೈತ ಮನೆಯಾಗ ಕುಂತರ ಊಟ ಸಿಗುವುದಿಲ್ಲ. ಅನ್ನ ಹಾಕಿದ ರೈತಗ ಇವರು ದ್ರೋಹ ಬಗೆದರಲ್ಲ, ಇವರಿಗೆ ಬಂತು ಕಾಡ ಕಾಲ. ರೈತರ ಕಷ್ಟ ಬೆಳೆಯದು ನಷ್ಟ, ಊಟಕ್ಕ ಗತಿ ಇಲ್ಲ. ಸಾಲ ಮಾಡಿ ರೈತ ಕೂಳಿಗೆ ನೆಲೆ ಇಲ್ಲ, ಹಾಕಿಕೊಂಡ ಊರ್ಲ. ರೈತರ ಆತ್ಮಹತ್ಯೆ ನಡೆದದ ಕೇಳುವರು ಯಾರಿಲ್ಲ. ಸರ್ಕಾರ ಇಲ್ಲದಂಗ ಸರ್ಕಾರ ನಡೆದಾಗ ತಿಳಿದು ಹೋಯಿತಲ್ಲ. ಸರ್ಕಾರ ಖಜಾನೆ ಖಾಲಿ ಉಳಿದದ ಕೊಡಲಕ ಗತಿ ಇಲ್ಲ, ಬೊಕ್ಕದ ಖಾಲಿ ಉಳಿದದಲ್ಲ. ರೈತರ ಕಷ್ಟ ಬೆಳೆಯದು ನಷ್ಟ, ಊಟಕ್ಕ ಗತಿ ಇಲ್ಲ. ಸಾಲ ಮಾಡಿ ರೈತ ಕೂಳಿಗೆ ನೆಲೆ ಇಲ್ಲ, ಹಾಕಿಕೊಂಡ ಊರ್ಲ. ಸರ್ಕಾರ ಸಾಲ ಮನ್ನಾ ಮಾಡ್ತೀವಂತ ಸುಳ್ಳೆ ಹೇಳ್ಯಾರಲ್ಲ. ಟ್ಯಾಕ್ಸ್ ಹೆಚ್ಚು ಮಾಡಿ ಹಣ ಬಾಳೆ ಮಾಡಿ ಇಟ್ಟುಕೊಂಡರಲ್ಲ. ನಮ್ಮ ಹಣ ತಂದು ನಮಗೆ ಕೊಡ್ತಾರ, ಮನೆದವರು ಕೊಟ್ಟಿಲ್ಲ. ಲಂಚ ಯಾರ್ಯಾರು ಬಿಟ್ಟಿಲ್ಲ. ರೈತರ ಕಷ್ಟ ಬೆಳೆಯೋದು ನಷ್ಟ, ಊಟಕ್ಕ ಗತಿ ಇಲ್ಲ. ಸಾಲ ಮಾಡಿ ರೈತ ಕೂಳಿಗೆ ನೆಲೆ ಇಲ್ಲ, ಹಾಕಿಕೊಂಡ ಊರ್ಲ. ರೈತರ ಗೋಳು ಕರೆದು ಕೇಳುವವರು ಯಾರ್ಯಾರು ಹುಟ್ಟಿಲ್ಲ. ಯಾರ ದುಡ್ಡು ಎಲ್ಲ ಮುಂಜಾತ್ರಿ ಮಾಡೋರೆ ಹರತೋಲ. ಮಂತ್ರಿ ಮಂದಿ ಗುಡಿ ಕಂತ್ರಿ ದಂಧೆ ಮಾಡಿ ದೇಶ ಅಳಗಾಲ. ಕಡಿಮೆಯಾಗೋಯ್ತು ಮಳೆಗಾಲ. ರೈತರ ಕಷ್ಟ ಬೆಳೆಯೋದು ನಷ್ಟ, ಊಟ
बच्चों दिखाओ चल के देश तुम्हारा नेता तुम्हें हो करके इंसाफ की डगर पे बच्चों दिखाओ चल के देश है तुम्हारा नेता तुम्हें हो करके दुनिया के रंग सहना और मुँह से कुछ न कहना सच्चाई के बल पे आगे को बढ़ते रहना रख दूंगी एक दिन तुम संसार को बदल के इंसाफ की डगर पे बच्चों के ताव चल के तुम्हारा नेता तुम्हें हो करके अपनी हो या पराई सबके लिए हो न्यायी अपनी हो या पराई सबके लिए हो न्यायी देखो कदम तुम्हारा हर गुजर डगमगाए रास्ते बड़ी कठिन है चलना समझ समझ के इंसाफ की डगर पे बच्चों का चल के तुम्हारा नेता तुम्हें हो के इंसानियत के सर पे इज्जत का ताज रखना तन मन की भेंट देकर भारत की लाज रखना जीवन नया मिलेगा अंतिम चिता में जल के इंसाफ की डगर पे बच्चा दिखाओ चल के देश में तुम्हारा नेता तुम्हें हो करके इंसाफ की डगर पे बच्चों दिखाओ चल के देश में तुम्हारा नेता तुम्हें हो करके। बोलो भारत माता की। है नन्हे से परिंदे का बड़ा आसमान है, नन्हे से परिंदे का बड़ा आसमान है। पिता है तो घर में प्रतिफल राग है, पिता है तो घर में प्रतिफल राग है। पिता से ही माँ की चूड़ी बिंदी और सुहाग है, पिता से ही माँ की चूड़ी बिंदी और सुहाग है। पिता है तो सपने हैं, पिता है तो बाजार के हर खिलौने अपने। ಮೊದಲ ವೀರ ಬಾಳು ಕಲಿಸಿದ ಸಲಹೆಗಾರ ಬೆಳಗು ಮೂಡಿಸೋ ಜಾದುಗಾರಪ್ಪ ಹಗಲು ಬೆವರಿನ ಕೂಲಿಕಾರ ರಾತ್ರಿ ಮನೆಯಲ್ಲಿ ಚೌಕಿದಾರ ಎಲ್ಲ ಕೊಡಿಸುವ ಸಾಹುಕಾರಪ್ಪ ಗದನೋ ಮೀಸೆಗಾರ ಮನಸ್ಸೇ ಕೋಮಲ ನಿನ್ನ ಹೋಲೋಗಣ ಯಾರಿಲ್ಲ ತೀರಿಸಲು ಹೋರಾಡುತ್ತಿರುವವ
ದೇಶದ ಸೈನಿಕರು. ತಮ್ಮ ಜೀವ ತಮ್ಮದಲ್ಲೆಂದು ತಿಳಿದು ತಮ್ಮ ದೇಹದ ಹಂಗನು ಒಳಿದು ತಮ್ಮ ಜೀವ ತಮ್ಮದಲ್ಲೆಂದು ತಿಳಿದು ತಮ್ಮ ದೇಹದ ಹಂಗನು ಒಳಿದು ಭಾರತ ಮಾತೆಗೆ ಜೀವಾರ್ಪಣೆ ಮಾಡುವರು. ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡುತ್ತ ದೇಶದ ಗಡಿಯನ್ನು ನಿತ್ಯ ಕಾಯುತ್ತ ತಮ್ಮ ಪ್ರಾಣವನ್ನು ಬಲಿದಾನ ಮಾಡಿದ ಯೋಧರು. ತಮ್ಮ ಜೀವವನ್ನು ಅರ್ಪಣೆ ಮಾಡಿದ ಸೈನಿಕರು.